ಕಿಸೆಯೋ ನಾನಿಲುವಳಲ್ಲ ಮಾಯದ ಚಾಮಳೆ ಮದಗಾದ ಕೆರೆಗೆ ಸಾಕು ಕೆಲಸವ. ಏನ್ ದೇವ್ರು ಇದು ಅನ್ಯಾಯ? ಅಲ್ಲಿ ನನ್ನ ಮಗನ ಹಾಡ್ಬೇಡ ಅಂತೇಳಿ ಅವ್ನು ಬಾಯಿ ಕಟ್ಟಾಕಿ ಇಲ್ಲಿ ನಿಮ್ಮ ಮಗಳನ್ನ ಹಾಡಕ್ ಬಿಟ್ಟಿದ್ರಲ್ಲ, ಇದು ಯಾವ ಊರ್ ಸೀಮೆ ನ್ಯಾಯ ಅಂತ? ಇಲ್ಲಿ ನಿಮ್ಮ ಮಗಳು ಹಾಡ್ತಿದ್ರೆ ಅಲ್ಲಿ ನನ್ನ ಕಂದ ಎಷ್ಟು ನೋವು ತಿಂತಾ ಐತೆ ಅಂತ ನನಗೆ ಮಾತ್ರ ಗೊತ್ತು. ಅವನು ಈ ಊರಲ್ಲಿ ಹಾಡಬಾರ್ದು ಅಂದ್ರೆ ಇನ್ಯಾರು ಹಾಡಬಾರ್ದು. ನಿಮ್ ಕೈ ಮುಗಿತೀನಿ. ಪಂಚಾಯತಿ ಕಟ್ಟೆಯಲ್ಲಿ ಕೂತ್ಕೊಂಡು ಎಲ್ರಿಗೂ ನ್ಯಾಯ ಹೇಳ್ತೀರಿ. ಇಷ್ಟು ಮಾತ್ರ ಗೊತ್ತಾಗೋದು ಬೇಡವಾ? ಊರಿಗೆ ಒಂದ್ ನ್ಯಾಯ, ಇವ್ರಿಗೆ ಒಂದ್ ನ್ಯಾಯ ಇರುವಾಗಿಲ್ಲದ್ದು. ಅವ್ರು ಹೇಳಿದ್ದು ನಿಜನಾಪ? ದೇವು ಹಾಡೋದು ಬೇಡ ಅಂತ ನೀವ್ ಹೇಳಿದ್ರ? ಯಾಕಪ್ಪ ನೀವ್ ಹೀಗ್ ಮಾಡಿದ್ರಿ? ದೇವು ಹಾಡೋದು ಬೇಡ ಅಂತ ಹೇಳೋದಕ್ಕೆ ನಿಮ್ಗೆ ಏನ್ ಅಧಿಕಾರ ಇದೆ? ಎಲ್ಲ ನಿನ್ನ ಒಳ್ಳೇದಕ್ಕೆ. ನೀನೇನೋ ಹಾಡೋದೇ ನಿಲ್ಸ್ಬಿಟ್ಟಿದ್ಯಂತೆ. ನೀನ್ ಯಾರೋ ಹಾಡಲ್ಲ ಅಂತ ಹೇಳಕ್ಕೆ? ಹಾಡೋದು ನಿನಗ್ ಸಿಕ್ಕಿರೋ ವರ. ಹಾಡಿ ನಮ್ಮನ್ ಸಂತೋಷ ಪಡಿಸೋದು ನಿನ್ ಧರ್ಮ. ಯಾರೋ ಹೇಳಿದ್ರು ಅಂತ ನವಿಲ್ ಕುಣಿದೇ ಇರುತ್ತಾ? ಯಾರೋ ಹೇಳಿದ್ರು ಅಂತ ಸೂರ್ಯ ಬೆಳಕು ಕೊಡದೆ ಇರ್ತಾನ? ಯಾರೋ ಹೇಳಿದ್ರು ಅಂತ ಗಾಳಿ ಬೀಸ್ತಾ ಇರತ್ತಾ? ಸೇವಂತಿ ಪ್ಲೀಸ್, ನಾನು ಹಾಡಲ್ಲ ಅಂತ ಯಾರಿಗೂ ಭಾಷೆ ಕೊಟ್ಟಿಲ್ಲ. ಹಾಗಾದ್ರೆ ಹಾಡು. ನನಗೆ ಹಾಡಕ್ ಮನ್ಸಿಲ್ಲ. ನನಗ್ ಕೇಳಕ್ ಮನ್ಸಿಲ್ಲ. ನನ್ನಿಂದ ಹಾಡಕ್ ಆಗಲ್ಲ. ಅವತ್ ನಾನ್ ನಿನ್ ಕೆನ್ನೆಗ್ ಹೊಡೆದು ಅವಮಾನ ಮಾಡಿ ನಿನ್ ಮನ್ಸನ್ ತುಂಬಾ ನೋಯಿಸ್ಬಿಟ್ಟೆ. ಅದು ನಿನ್ನೂ ಮನ್ಸಲ್ಲಿ ಇಟ್ಕೊಂಡಿದ್ಯೇನೋ? ನಿಂಗೊಂದೇಟ್ ಹೊಡೆಯೋ ಅಷ್ಟು ನಂಗೆ ಹಕ್ಕಿಲ್ವೇನೋ? ಹಾ, ಪ್ಲೀಸ್ ಹಾಡು ದೇವು. ನನಗೆ ಹಾಡ್ಬೇಕು ಅನ್ಸಕ ನಾನು ಖಂಡಿತ ಹಾಡ್ತೀನಿ. ದೇವು, ದೇವ್. ಅವ್ವ, ಹಾಡಕ್ಕಿಲ್ಲ ಅಂದ್ಮೇಲೆ ಸುಮ್ನೆ ಬಲ್ವಂತ ಯಾಕವ? ಯಾಕೋ ಅವ್ನ ಮನ್ಸು ಸರಿ ಇಲ್ಲ. ಇನ್ನೊಂದ್ಸಲ ಕೇಳಿವ್ರಂತೆ. ಈಗ ಮನೆಗೆ ನಡ್ರವ.